संक्षिप्त सिद्दरामय्यनवर नेतृत्वदल्लि बहळ वर्षगळ नंतर अभूतपूर्वदंत जयवन्न कांग्रेस पक्ष गळिसिदष्टे अल्लदे कांग्रेस पक्षवन्न सेर्ता इरुवंत सन्मित्रगळादंत आर मंजुनाथरवरे गौरी शंकर प्रसाद माध्यम मित्र बहुत लोकसभा क्षेत्र कांग्रेस पक्ष नेतृत्व इंडिया गेल्तदे विश्वास आर मंजुनाथ गौरी शंकर प्रसाद कार्यक्रम के सेर्पड़े नूरा मूवत्तार जन सरकार इद्दरू कूड़ा सरकार बहुत दिवस उळियोदिल्ल केलवे तिंगळल्लि होग्तदे हागे माड्तीवि अंतेल्ल हेळ्ता इद्दारे आदरे इद्यावुदु कूड़ा दासळ्ळि विधानसभा क्षेत्र जनप्रिय माजी शासक तुमकूर ग्रामांतर विधानसभा क्षेत्र विधानसभा क्षेत्र जनप्रिय माजी शासक सन्मान्य आर मंजुनाथ अधिकृत कांग्रेस पक्ष के सेर्पड़ जो सन्मान्य टी आर प्रसाद गौड़ जेडीएस नायक प्रदेश कांग्रेस समितिया अध्यक्षरादंत माने डीके शिवकुमार अवरे वेदिके मेले तक्कंत एल्ला नम्म पक्षद मुखंडरुगळे इल्ली सेरितक्कंत गौरी शंकर ಮತ್ತು ಮಂಜುನಾಥ್ ಇಬ್ಬರು ಮಾಜಿ ಎಂಎಲ್ಎಗಳು ಅವರ ಅಭಿಮಾನಿಗಳೇ ಪಕ್ಷದ ಕಾರ್ಯಕರ್ತ ಬಂಧುಗಳೇ ತಾಯಂದಿರೇ ಮಾಧ್ಯಮದ ಗೆಳೆಯರೇ ನಾನು ಮೊದಲಿಗೆ ಗೌರಿ ಶಂಕರ್ ಮಾಜಿ ಶಾಸಕರು ಇವತ್ತಿನವರಿಗೆ ಜೆಡಿಎಸ್ ಪಕ್ಷದಲ್ಲಿ ಇದ್ದರು ಈ ಗಳಿಗೆವರಿಗೆ ಈಗ ಅದು ಕೂಡ ಒಂದು ಕೋಮುವಾದಿ ಪಕ್ಷ ಆಗ್ತದೆ ಅಂತ ಹೇಳಿ ಗೊತ್ತಾದ ಮೇಲೆ ಜೆಡಿಎಸ್ ಕೋಮುವಾದಿ ಪಕ್ಷವನ್ನು ಬಿಟ್ಟು ಜಾತ್ಯತೀತ ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾ ಇದ್ದಾರೆ ಅವರಿಗೆ ನನ್ನ ಪರವಾಗಿ ಪಕ್ಷದ ಪರವಾಗಿ ಹೃತ್ಪೂರ್ವಕವಾಗಿ
पक्ष के स्वागत स्वागत बयसता है। इवर तुमकूर जिले ग्रामांतर क्षेत्र एम एल आगद इन मंजुनाथ बेंगलूर सिटी और दासरहली क्षेत्र शासकर और शासकर क्षेत्र को हे नानु नानुटे वो कार्यक्रम भागवू कूड़ा कोमुवादी जनता दल नानु जनता दल एस अंत याकंतर्रे बीजेपी सेरकंड मेले एस तगदाकड़ो इंदी अर्थते दे आर् नो मोर सेक्युलर पार्टी अद्र तगदाकड़ो अद्रद कोमुवादी जनता दल जात्यातीत कांग्रेस पक्षव इवत्तु सेरता सेरदारे नन परवा पक्षद परवा हृत्पूर्वक स्वागत बयसता है। गौरी शंकर चेन्गप्पन मग माजी सचिव नवेल वे जात्यातीत जनता दल नात्र अब जात्यातीत जनता दल आग कोपस्कता नानु कल चुनाव राहुल गांधी किवी बीजेपी पी टीम अंत कल चुनाव आसन आगे के मंडल आगबिट्र कुमार स्वामी देवेगौड़ के मंडल आगबिट्रीजेपी जोतल अधिकृत शामिल ऐन करी इवे इन जात जे डी एस अंत करी बरी जनता दल अस्टे वरतु जे डी एस अंतर तगदाक्रे तगदाक्रे वे जनरे तगदाक्तर अतक सो चेन्नगप्प नावेलोटे जनता दल हेगायतु निम्गेल्ल गोत्तिदे आदे आवत्तु जनता दल बीजेपी जो सेरतर कारणकोस्कर जनता दल डिवाइड आयतु जनता दल डिवाइड चेन्नगप्प जनता दल डिवाइड आयतु नानु देवेगौड़ लक्ष्मी सागर महादेवप्प वेंकटेश सतीश जारकिहोळि बी आर पाटील कृष्णमूर्ति अंत कडूरनवरु कडू कृष्णमूर्ति कडूर कृष्णमूर्ति नावेल्ल सेरी इल्लप्प नावु जे डी यू बरक्कागल्ल बिकास् नीवु बीजेपी जोते होग्ता इद्दीरि अदरिंद नावु बरक्कागल्ल अंत आग नावेल्ल योचने माडि जे डी एस पार्टीन माडोदु जनता दल सेक्युलर जनता दल युनैटेड जे डी यू आयतु अवरु बीजेपी जोते होदरु ನಾವು ಸೆಪರೇಟ್ ಪಾರ್ಟಿ ಮಾಡ್ಕೊಂಡು ನಾನು ಸ್ಟೇಟ್ ಪ್ರೆಸಿಡೆಂಟ್ ಆದೆ ದೇವೇಗೌಡರು ನ್ಯಾಷನಲ್ ಪ್ರೆಸಿಡೆಂಟ್ ಆದರು ನಾನು 6 ವರ್ಷ ಅಧ್ಯಕ್ಷನಾಗಿದ್ದೆ ನಾನು ಇರುವವರಿಗೆ ಜನತಾದಳ ಜೊತೆ ಯಾವುದೇ ಕಾರಣಕ್ಕೆ ಸಂಪರ್ಕ ಇಟ್ಕಬಾರದು ಅಂತಕಂತದನ್ನ ಸಾರಿ ಬಿಜೆಪಿ ಜೊತೆಗೆ ಯಾವುದೇ ಸಂಪರ್ಕ ಇಟ್ಕಬಾರದು ಯಾವುದೇ ಸಂಬಂಧ ಇಟ್ಕಬಾರದು ರಾಜಕೀಯವಾಗಿ ಅಂತ ಯಾವು ನಾನು ಇರುವವರಿಗೆ ಇಟ್ಕೊಳ್ಳಕ ಸಾಧ್ಯ ಆಗಿಲ್ಲ ಅದಮೇಲೆ ನಾನು ನನ್ನ ಪಕ್ಷದಿಂದಲೇ ತಗದಾಕ್ಬಿಟ್ಟು ಪಕ್ಷದಿಂದ ತಗದಾಕ್ಬಿಟ್ರು ಅವರು ಬಿಜೆಪಿ ಅವರು ಜೆಡಿಎಸ್ ಅವರು ಬಿಜೆಪಿ ಅವರು ಸೇರ್ಕೊಂಡು ಸರ್ಕಾರ ಮಾಡಿದ್ರು 2006 ರಲ್ಲಿ ಸರ್ಕಾರ ಮಾಡಿದ್ರು ಆಮೇಲೆ ಪಾಪ ಯಡಿಯೂರಪ್ಪ ಈಗ ಜೊತೆ ಸೇರ್ಕೊಂಡಿದ್ದಾರೆ ಯಡಿಯೂರಪ್ಪನ ಮಗ ಅಧ್ಯಕ್ಷನಾಗಿದ್ದಾರೆ ಆ ಯಡಿಯೂರಪ್ಪನವರಿಗೆ 20 ತಿಂಗಳು ಕೊಡ್ತೀವಿ ಅಂತ ಹೇಳಿ ಕೈ ಕೊಟ್ಟುಬಿಟ್ರು ಜೆಡಿಎಸ್ ನವರು 20 ತಿಂಗಳು ಕೊಡ್ತೀವಿ ಅಂತ ಹೇಳಿ 20 ತಿಂಗಳು ಕುಮಾರ್ ಸ್ವಾಮಿ ಅನುಭವಿಸಿ ಮುಖ್ಯಮಂತ್ರಿ ಸ್ಥಾನವನ್ನ ಅವರಿಗೆ ಯಡಿಯೂರಪ್ಪನವರಿಗೆ ಕೊಡಲಿಲ್ಲ 20 ತಿಂಗಳು ಸೋ ಹಾಗಾಗಿ ಸರ್ಕಾರ ಹೋಯಿತು
ಸರ್ಕಾರ ಹೋದ ಮೇಲೆ ಏನೋ ಬಿಜೆಪಿ ಬಂತು ಬಿಡಿ ನಾನು ಈಗ ಇವತ್ತು ಇಡೀ ದೇಶದಲ್ಲಿ ಚರ್ಚೆ ಮತದಾರರ ಧ್ರುವೀಕರಣ ಆಗತಕ್ಕಂತದ್ದು ರಾಜಕೀಯ ಧ್ರುವೀಕರಣ ಆಗತಕ್ಕಂತದ್ದು ಒಂದು ಕೋಮುವಾದಿಗಳು ಇನ್ನೊಂದು ಕಡೆ ಜಾತ್ಯತೀತರು ಇದು ಇವತ್ತು ಇನ್ನು ಮುಂದಿನ ದಿನಗಳಲ್ಲಿ ಧ್ರುವೀಕರಣ ಆಗದು ಮತಗಳ ಧ್ರುವೀಕರಣ ಆಗತಕ್ಕಂತದ್ದು ರಾಜಕೀಯ ಧ್ರುವೀಕರಣ ಆಗತಕ್ಕಂತದ್ದು ಬಿಜೆಪಿ ಯಾವತ್ತೂ ಕೂಡ ಹಿಂದುತ್ವ ಬಿಟ್ಟು ಹೊರಗಡೆ ಬರಲ್ಲ ಹಿಂದು ರಾಷ್ಟ್ರ ನಿರ್ಮಾಣ ಮಾಡ್ತೀವಿ ಅನ್ನೋದರ ಅದರಿಂದ ಹೊರಗಡೆ ಬರಲ್ಲ ಅದರ ಜೊತೆಗೆ ಇವರು ಸೇರ್ಕೊಂಡಿದ್ದಾರೆ ದೇವೇಗೌಡ ಅಂಡ್ ಫ್ಯಾಮಿಲಿ ಅದೇನ್ ಪಾರ್ಟಿ ಏನಲ್ಲ ದೇವೇಗೌಡ ಅಂಡ್ ಫ್ಯಾಮಿಲಿ ಪಾರ್ಟಿ ಅದು ಪೊಲಿಟಿಕಲ್ ಪಾರ್ಟಿ ಅದು ಇಟ್ಸ್ ನಾಟ್ ಎ ಪೊಲಿಟಿಕಲ್ ಪಾರ್ಟಿ ಇಟ್ಸ್ ಎ ಪಾರ್ಟಿ ಆಫ್ ದಿ ಫ್ಯಾಮಿಲಿ ಸೊ ಅದರಿಂದ ಈಗ ಇವರು ಅರ್ಥವಾಗಿ ಯಾವಾಗ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಜೊತೆಲಿ ಹೋಗ್ತೀವಿ ಬಿಜೆಪಿ ಅವ್ರ ಜೊತೆ ಸೇರ್ಕೊಂಡು ನಾಳೆ ಜೆಡಿಎಸ್ ಅಂತ ಇದೆಯಲ್ಲ ಜನತಾದಳ ಇದೆಯಲ್ಲ ಅದು ಬಿಜೆಪಿ ಜೊತೆ ಮರ್ಜಾಗ್ಬಿಟ್ರು ಕೂಡ ಆಶ್ಚರ್ಯ ಇಲ್ಲ ಏನೋ ದೇವೇಗೌಡ ಇರೋವರೆಗೆ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ ರಾಜಕೀಯ ಕಾರಣಕ್ಕೋಸ್ಕರ ಅದ್ರ ಜೊತೆ ಮರ್ಜಾಗಕ್ಕೆ ಹೋಗಲ್ಲ ಆಮೇಲೆ ಮರ್ಜಾಗೇ ಆಯ್ತಾರೆ ಯಾಕಂದ್ರೆ ಬಿಜೆಪಿ ಅವ್ರಿಗಿಂತ ಹೆಚ್ಚ ಕುಮಾರಸ್ವಾಮಿನೇ ಮಾತಾಡೋದು ಜಾಸ್ತಿ ರಾಜಕೀಯವಾಗಿ ಬಿಜೆಪಿ ಅವರು ಕುಮಾರಸ್ವಾಮಿನ ಚೂ ಬಿಟ್ಬಿಟ್ಟವ್ರೆ ಅವರೇ ರಾಜಕೀಯವಾಗಿ ಜಾಸ್ತಿ ಮಾತಾಡೋದು ನಮ್ಮ ಪಕ್ಷದ ವಿರುದ್ಧ ಅವರೇ ಮಾತಾಡೋದು ಅವ್ರು ಏನೇ ಮಾತಾಡಿದ್ರು ಕೂಡ ಬಿಜೆಪಿ ಏನೇ ಮಾತಾಡಿದ್ರು ಕೂಡ ಜೆಡಿಎಸ್ ಏನೇ ಮಾತಾಡಿದ್ರು ಕೂಡ ಅವರು ಮುಂದಿನ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಹೊಂದಾಣಿಕೆ ಮಾಡ್ಕೊಂಡು ಚುನಾವಣೆಗೆ ಹೋದರೂ ಕೂಡ ಕಾಂಗ್ರೆಸ್ ನೂರಕ್ಕೆ ನೂರು ಗೆದ್ದೇ ಗೆಲ್ತದೆ ಅಂತಕ್ಕಂಥದ್ದನ್ನು ಹೇಳಿದ್ರು ಏನ್ರಪ್ಪ ಜನ ಹ್ಯಾಪಿ ಆಗಿದ್ದಾರೆ ನಾಳೆ 17ನೇ ತಾರೀಕಿಗೆ ನಮ್ಮ 5 ಗ್ಯಾರಂಟಿಗಳಿದ್ದಾವಲ್ಲ ಶಕ್ತಿ ಯೋಜನೆ ಕಾರ್ಯಕ್ರಮ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡ್ತಕ್ಕಂಥದ್ದು ಒಂದು ಕೋಟಿ ಮಹಿಳೆಯರು ಜೂನ್ 11ನೇ ತಾರೀಕಿನಿಂದ ಪ್ರಾರಂಭ ಆಯಿತು ಈ ತಿಂಗಳು ಈ ವರ್ಷ ಜೂನ್ 11ನೇ ತಾರೀಕು ಅವತ್ತಿನಿಂದ ಇವತ್ತವರೆಗೆ 1 ಕೋಟಿ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ ಅದನ್ನು ಆಚರಣೆ ಮಾಡಬೇಕು ಅಂತ ರಾಮಲಿಂಗ ರೆಡ್ಡಿ ಅವ್ರಿಗೆ ಹೇಳಿದ್ದೀನಿ ನಾನು 17ನೇ ತಾರೀಕು ಆಚರಣೆ ಮಾಡಿ ಅಂತ ಬಟ್ ಎನಿವೇ ಸಿ ಇದೇ ನರೇಂದ್ರ ಮೋದಿಯವರು ಏನ್ ಹೇಳ್ತಾ ಇದ್ರು ಅಂತಂದ್ರೆ 5 ಗ್ಯಾರಂಟಿಗಳನ್ನ ಜಾರಿ ಮಾಡಕ್ ಸಾಧ್ಯ ಇಲ್ಲ ಒಂದು ವೇಳೆ ಮಾಡಿದ್ರೆ ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ ಮಿಸ್ಟರ್ ನರೇಂದ್ರ ಮೋದಿ ನಿಮಗೆ ಈ ದೇಶದ ಆರ್ಥಿಕತೆ ಗೊತ್ತಿದೆಯಾ ಈಗ ಮಧ್ಯಪ್ರದೇಶದಲ್ಲಿ ರಾಜಸ್ಥಾನದಲ್ಲಿ ಆಮೇಲೆ ಛತ್ತೀಸ್ಗಢದಲ್ಲಿ ತೆಲಂಗಾಣದಲ್ಲಿ ನಿಮ್ಮ ಪಕ್ಷದವರು ಅನೌನ್ಸ್ ಮಾಡ್ತಾರಲ್ಲ ಏನಂತ ಕರೆಯೋದು ಇವತ್ತು ಕೇಂದ್ರ ಸರ್ಕಾರದ ಅನೇಕ ಕಾರ್ಯಕ್ರಮಗಳು ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ಅಂತ ಇರ್ತವೆ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ಅದರಲ್ಲಿ ನಾವು 50 ಕೊಡ್ತೀವಿ 60% ಕೊಡ್ತೀವಿ 50% ಕೊಡ್ತೀವಿ ನಮ್ಮದು ಇರ್ತದೆ ಅದನ್ನ ರಾಜ್ಯ ವಿಕಸಿತ ಅಂತ ಹೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಅಲ್ಲಿಂದಲೇ ವ್ಯಾನ್ಗಳು ಕಳಿಸ್ಬಿಟ್ಟಿದ್ದಾರೆ ಅಧಿಕಾರಿಗಳನ್ನು ಅಲ್ಲಿಂದೇ ಕಳಿಸ್ಬಿಟ್ಟಿದ್ದಾರೆ ಅವ್ರ ಹೆಸರಿನಲ್ಲಿ ಅದರಲ್ಲಿ ಪ್ರಧಾನಮಂತ್ರಿಗಳ ಎಂತದ್ದು ಗ್ಯಾರಂಟಿ ಪ್ರಧಾನಮಂತ್ರಿಗಳ ಗ್ಯಾರಂಟಿ ಅಂತ ಬೋರ್ಡ್ ಹಾಕಿದ್ದಾರೆ ಆ ವ್ಯಾನ್ಗೆ ಪ್ರಧಾನಮಂತ್ರಿಗಳ ಗ್ಯಾರಂಟಿ ನಾನು ಕೇಳ್ತೀನಿ ನರೇಂದ್ರ ಮೋದಿಯವರೇ ಗ್ಯಾರಂಟಿಗಳನ್ನ ಏನು ನಾವು ಬಹಳ ಈಗಳದಿದ್ದೀರಿ ನೀವು
ನಿಮಗೆ ನಾಚಿಕೆ ಆಗುತ್ತೋ ಇಲ್ಲೋ ಅಂತಕಂತ ಪ್ರಶ್ನೆ ಕೇಳಬೇಕಾಗುತ್ತೆ. ನೀವೇ ಹಾಕೊಂಡಿದ್ದೀರಾ ಪ್ರಧಾನಮಂತ್ರಿಗಳ ಗ್ಯಾರಂಟಿ ಅಂತ. ಇವತ್ತು ಗವರ್ನರ್ ಹೋಗಿದ್ದಾರೆ, ರಾಜ್ಯಪಾಲರು ಮೈಸೂರಿಗೆ ಹೋಗಿದ್ದಾರೆ. ಇವತ್ತು ಮೂರು ಜಿಲ್ಲೆಗಳು ಮಂಡ್ಯ, ಮೈಸೂರು, ಚಾಮರಾಜನಗರ ರಾಜ್ಯ ವಿಕಸಿತ ಕಾರ್ಯಕ್ರಮ. ನಾನು ನಮ್ಮ ಅಧಿಕಾರಿಗಳಿಗೆ ಯಾರು ಹೋಗಬೇಡಿ ಅಂತ ಹೇಳಿದ್ದೀನಿ. ಅವರು ಯಾಕೆ ಗವರ್ನರ್ ಕಳಿಸಿದ್ದಾರೆ, ಗವರ್ನರ್ ಪತ್ರ ಬರೆದಿದ್ದಾರೆ. ಗವರ್ನರ್ ಹೋಗಕ್ಕೆ ಇಷ್ಟ ಇರಲಿಲ್ಲ, ಗವರ್ನರ್ ಪತ್ರ ಬರೆದಿದ್ದಾರೆ ಏನಂತ ಅಂದ್ರೆ ನೀವು ಅಟೆಂಡ್ ಮಾಡಬೇಕು ಈ ಕಾರ್ಯಕ್ರಮಕ್ಕೆ ಅಂತ. ಪ್ರೋಟೋಕಾಲ್ ಅಲ್ಲ, ಡಿಸಿಗಳು ಎಸ್ಪಿಗಳು ಹೋಗಬೇಕಾಗುತ್ತೆ, ಗವರ್ನರ್ ಹೋದಾಗ ಹೋಗಬೇಕಾಗುತ್ತೆ. ನಾನು ನೀವು ಪ್ರೋಟೋಕಾಲ್ ಮಾಡಿ, ಆದರೆ ಪ್ರತಿ ಗ್ರಾಮ ಪಂಚಾಯತಿಗಳಲ್ಲಿ ಯಾರನ್ನೂ ಜನ ಸೇರಂಗಿಲ್ಲ, ನಾವು ಕೋಆಪರೇಟ್ ಮಾಡಲ್ಲ ಅಂತ. ನಮ್ಮ ಸರ್ಕಾರದಿಂದ ಯಾವುದೇ ಕೋಆಪರೇಷನ್ ಇಲ್ಲ. ಅವರು ಪ್ರಚಾರ ಮಾಡ್ಕೋತಾ ಇದ್ದಾರೆ ಪ್ರಧಾನಮಂತ್ರಿಗಳ ಗ್ಯಾರಂಟಿಗಳು ಅಂತೇಳಿ ಪ್ರಚಾರ ಮಾಡ್ಕೋತಾ ಇದ್ದಾರೆ. ಅದರಿಂದ ಅದನ್ನ ವಿರೋಧ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕಾಗ್ತದೆ, ಅನಿವಾರ್ಯ. ನಮ್ಮದು 50% ಇದೆ, ನಮ್ಮ ಹೆಸರು ಹೇಳಲ್ಲ. ಈಗ ಎಂಥದ್ದು ಪ್ರಧಾನಮಂತ್ರಿಗಳ ಆವಾಜ್ ಯೋಜನೆ ಅಂತ ಇದೆ, ನಮ್ಮ ದುಡ್ಡಿಲ್ಲ ಅದರಲ್ಲಿ. ಫೆಡರಲ್ ಸ್ಟ್ರಕ್ಚರ್ನಲ್ಲಿ ಅವ್ರು ಇಷ್ಟ ಬಂದ ಮಾಡ್ಕೊಳಕ್ಕಾಗತ್ತ? ಅವ್ರ ಮನಿ ಇಷ್ಟೇ 50%. ಈಗ ಎಂಥದ್ದು ಅಭಿಯಾನ, ರಾಷ್ಟ್ರೀಯ ಪ್ರಧಾನಮಂತ್ರಿಗಳ ಆರೋಗ್ಯ ಅಭಿಯಾನ ಎಂಥದ್ದು ಒಂದು ಕಾರ್ಯಕ್ರಮ ಇದೆ. ಅದರಲ್ಲಿ ನಮ್ಮ ದುಡ್ಡಿದೆ, 50% ನಮ್ಮ ಹಣ. ಆದ್ರೆ ಪ್ರಧಾನಮಂತ್ರಿಗಳ ಯೋಜನೆ ಅಂತ ಕಳು, ಜಲ ಜೀವನ್ ಅದು ನಮ್ಮ ಹಣ ಇದೆ 50%, ಅವರು ಹೆಸರು ಹಾಕೊಳ್ಳೋದು. ದಿಸ್ ಇಸ್ ಟೂ ಮಚ್. ಇದು ಫೆಡರಲ್ ಸ್ಟ್ರಕ್ಚರ್ಗೆ ವಿರೋಧ. ಇದು ಒಬ್ಬರು ಪ್ರಧಾನಮಂತ್ರಿಗಳಾಗಿ ಈ ತರ ಸಣ್ಣ ರಾಜಕಾರಣ ಮಾಡ್ತಕ್ಕಂಥ ಕೆಲಸ ಮಟ್ಟಕ್ಕೆ ಇಳಿದು ಬಿಟ್ಟಿದ್ದಾರೆ. ಅವ್ರ ಜೊತೆ ಇವರು ದೇವೇಗೌಡರು ಕುಮಾರಸ್ವಾಮಿ ಸೇರ್ಕೊಂಡಿದ್ದಾರೆ. ಒಳ್ಳೆ ಕೆಲಸ ಮಾಡಿದ್ರೆ ನೀವಿಬ್ರು ವಿರೋಧ ಮಾಡಿ ಅದನ್ನು ಈಚೆ ಬಂದಿರ್ತಕ್ಕಂಥದ್ದು ಒಳ್ಳೆ ಕೆಲಸ. ಇನ್ನು ಬೇರೆಯವ್ರಿಗೆಲ್ಲ ಹೇಳಿ, ನಿಮಗೆಲ್ಲ ಸ್ನೇಹಿತರು ವಿಶ್ವಾಸಿಗಳಿದ್ರೆ ಹೇಳಿ. ಆಮೇಲೆ ಅದು ಇವ್ರ ಆಯ್ತು, ಅದು ಹೇಳ್ತೀನಿ. ಆಮೇಲೆ ಟಿ ಆರ್ ಪ್ರಸಾದ್ ಗೌಡ ಅವರು ಕೂಡ ಸೇರ್ಕೊಂಡಿದ್ದಾರೆ. ಪ್ರಸಾದ್ ಗೌಡ ನಿಮ್ಗೂ ಸ್ವಾಗತ, ಆತ್ಮೀಯವಾಗಿ ಸ್ವಾಗತ, ಹೃದಯಪೂರ್ವಕ ಸ್ವಾಗತ. ಒಳ್ಳೆದಾಗಲಿ ನಿಮಗೆ. ಆಮೇಲೆ ಜೆ ಡಿ ಎಸ್ ಸ್ಟೇಟ್ ಅಂಡ್ ನ್ಯಾಷನಲ್ ಸ್ಪೋಕ್ಸ್ ಪರ್ಸನ್ ಯಾರು? ನೀವಲ್ಲ, ನೀವು ಸ್ಪೋಕ್ಸ್ ಪರ್ಸನ್ ಆಗಿದ್ದೀರಿ, ಒಳ್ಳೆ ಕೆಲಸ ಮಾಡಿದ್ರಿ ಬಂದು. ಆಮೇಲೆ ಜೆ ಡಿ ಎಸ್ ಸ್ಟೇಟ್ ಪ್ರೆಸಿಡೆಂಟ್ ಇಂಡಸ್ಟ್ರಿಯಲ್ ವಿಂಗ್ ಅದರ ಅಧ್ಯಕ್ಷರಾಗಿದ್ದರು, ಯೂತ್ ಜನರಲ್ ಸೆಕ್ರೆಟರಿ ಆಗಿದ್ದರು. ಆಮೇಲೆ ಬೊಮ್ಮನಹಳ್ಳಿಯಿಂದ ಜೆ ಡಿ ಎಸ್